Hello, this is Basavaraj, lecturer in economics. Welcome to all second PUC economics students for online class. This is video 4.2 from 4th chapter, the theory of form under perfect competition. The topic is the profit maximization of a firm under perfect competition. The question in the examination will be rise like, write a short note on profit maximization of a firm under the following conditions. Condition A, P equals MC, price must be equivalent to MC antartha. Condition B, MC must be non-decreasing at Q0 antaya. Example kodtare. Usually every firm produces and sells certain amount of goods, then it earns the profit. What does it mean? Every firm has to be get the profit, means it must produce the goods and also sell in the market. Then whatever the amount of goods is sold in the market, it will burn the profit. We shall come to know how it can be get the profit then. The profit is nothing but to be defined as difference between the total revenue and total cost antartha. The firm's profit will be denoted andre torsidivi yavu mulaka pi economics alli pi antandre profit antartha, nothing but profit anta heltive. Then formula for the profit calculation, the pi equals tr minus tc. It means total revenue minus total cost equals profit anta artha. That is nothing but profit anta karitivi. We shall move on to the conditions. What conditions it has been? The conditions of profit maximization artha Q0. It can be decided artha Q0 can be. See condition A. In the condition A nalli P equals MC means P equals MC. It means the price P must equal to marginal cost antartha. P andre price, MC andre marginal cost. P is also called as market price anta. P andre market price, MC andre marginal cost anta artha. Haganeya condition B nodona. Condition B nalli marginal cost must be non decreasing at Q0. Q0 andre quantity anna yenu production madilla, kadime production madidivu andre marginal cost enagirbeku, non decreasing, decrease aagta irbardu anta helutte. We shall come to know one by one what are these conditions and also how it can be possible to be get understand. First condition A, P equals MC, naval nodidvi, where the price P must equal to MC anta artha. See, as long as marginal revenue and also price, marginal revenue and also price is greater than andre jaasti, marginal revenue jaasti irbeku, price eradu samayata jaasti andre equal aagirtave. Marginal cost, marginal revenue matte price marginal cost kinta jaasti idre, that we can see here marginal revenue and price is greater than MC anta navu illi nodabodu. Where profits are increasing, avaga enagutte profit jaasti agutte, yakandre revenue matte price eradu equal aagiddaga marginal cost kadime irutate. Avaga enagutte marginal revenue matte price eradu equal, marginal cost kadime idre namage profit jaasti ade agutte anta helutte. But as long as marginal revenue and price is less than marginal cost, that we can understand here. Marginal revenue jaasti iddu marginal cost kadime idre namage profit will be fall, avaga profit enagutte kadime aade agutte. So profits to be maximum, profit anna naavu maximum maadkolbekandre marginal revenue should be equal to the marginal cost at the levels of output at Q0, where marginal revenue equals marginal price or market price is equivalent to marginal cost anta artha. Hagagine market price matte marginal revenue marginal cost ki equal agiddaga profit decide agutte anta artha. See
ಫಾರ್ ದ ಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಫಾರ್ಮ್ಗೆ ಬರೋಣ. ವೇರ್ ಮಾರ್ಜಿನಲ್ ರೆವಿನ್ಯೂ ಈಕ್ವಲ್ಸ್ ಪ್ರೈಸ್. ಮಾರ್ಜಿನಲ್ ರೆವಿನ್ಯೂ ಪ್ರೈಸ್ಗೆ ಈಕ್ವಲ್ ಆಗಿದ್ರೆ, ಪ್ರೈಸ್ಗೆ ಈಕ್ವಲ್ ಆಗಿದ್ರೆ, ಸೊ ಫರ್ಮ್ಸ್ ಪ್ರಾಫಿಟ್ ಈಸ್ ಮ್ಯಾಕ್ಸಿಮೈಸಿಂಗ್. ಆವಾಗ ಫರ್ಮಿನ ಪ್ರಾಫಿಟ್ ಮ್ಯಾಕ್ಸಿಮಮ್ ಆಗುತ್ತೆ. ಔಟ್ಪುಟ್ ಬಿಕಮ್ಸ್ ಆಟೋಮೆಟಿಕ್ ದಿ ಲೆವೆಲ್ ಆಫ್ ಔಟ್ಪುಟ್ ಅಟ್ ವಿಚ್ ಪ್ರೈಸ್ ಈಕ್ವಲ್ಸ್ ಮಾರ್ಜಿನಲ್ ಕಾಸ್ಟ್ ಅಟ್ ಪಾಯಿಂಟ್ ಎ ಆ್ಯಂಡ್ ಆಲ್ಸೋ ಬಿ ಇನ್ ದ ಡಯಾಗ್ರಾಮ್ ಆಫ್ ಫಾಲೋಡ್ ಕ್ಯೂ ಒನ್ ಆ್ಯಂಡ್ ಕ್ಯೂ ಫೋರ್ ಓ ಲೆವೆಲ್ ಆಫ್ ದ ಔಟ್ಪುಟ್ ಇನ್ ದ ಡಯಾಗ್ರಾಮ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಅಂದರೆ ಅರ್ಥ ಮಾರ್ಜಿನಲ್ ರೆವಿನ್ಯೂ ಮಾರ್ಜಿನಲ್ ಪ್ರೈಸ್ ಮಾರ್ಕೆಟ್ ಪ್ರೈಸ್ಗೆ ಈಕ್ವಲ್ ಆಗಿದ್ದರೆ ಫಾರ್ಮ ಮ್ಯಾಕ್ಸಿಮಮ್ ಪ್ರಾಫಿಟ್ ತಗೊಳ್ಳುತ್ತೆ ಅಂತ ಹೇಳುತ್ತೆ. ಆ ಲೆವೆಲ್ ಆಫ್ ಔಟ್ಪುಟ್ಟಲ್ಲಿ ಪ್ರೈಸ್ ಯಾವಾಗಲೂ ಮಾರ್ಜಿನಲ್ ಕಾಸ್ಟ್ಗೆ ಈಕ್ವಲ್ ಆಗಿರ್ತದೆ. ಎಲ್ಲಿ ಪಾಯಿಂಟ್ ಎ ಆಫ್ ದ ಟ್ಯಾಂಜೆನ್ಸಿ ಆ್ಯಂಡ್ ಪಾಯಿಂಟ್ ಬಿ ಆಫ್ ದ ಟ್ಯಾಂಜೆನ್ಸಿ. ಹಂಗಾದ್ರೆ ಔಟ್ಪುಟ್ ಎಷ್ಟಿರಬೇಕು? ಕ್ಯೂ ಒನ್ ಮತ್ತು ಕ್ಯೂ ಫೋರ್ ಲೆವೆಲಲ್ಲಿ. ಮುಂದಿನ ಡಯಾಗ್ರಾಮಲ್ಲಿ ನಾವು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸಿ ಹೌ ದ ಡಯಾಗ್ರಾಮ್ಯಾಟಿಕಲಿ ವಿ ಕ್ಯಾನ್ ಎಕ್ಸ್ಪ್ಲೈನ್ ಹೌ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಕ್ಯಾನ್ ಹ್ಯಾವ್ ಬೈ ಎ ಫರ್ಮ್ ಅಂಡರ್ ಪರ್ಫೆಕ್ಟ್ ಕಾಂಪಿಟೇಷನ್. ಸಿ ಡಯಾಗ್ರಾಮಲ್ಲಿ ನಾವು ನೋಡ್ಬೋದು, ಇಲ್ಲಿ ನಾವು ಎಕ್ಸ್ ಆಕ್ಸಿಸ್, ಇದು ಎಕ್ಸ್ ಆಕ್ಸಿಸ್ ಅಂತ ಕರಿತೀವಿ, ಇದು ಎಕ್ಸ್ ಆಕ್ಸಿಸ್ಸು, ಇದು ವೈ ಆಕ್ಸಿಸ್ಸು. ಎಕ್ಸ್ ಆಕ್ಸಿಸಲ್ಲಿ ಪ್ರೈಸು ಮಾರ್ಜಿನಲ್ ಕಾಸ್ಟ್ ಇದೆ, ವೈ ಆಕ್ಸಿಸಲ್ಲಿ ದಿಸ್ ಈಸ್ ವಾಟ್ ಇಸ್ ದಿಸ್ ಈಸ್ ವೈ ಆಕ್ಸಿಸ್ ದಿಸ್ ಈಸ್ ಎಕ್ಸ್ ಆಕ್ಸಿಸ್. ಎಕ್ಸ್ ಆಕ್ಸಿಸಲ್ಲಿ ಔಟ್ಪುಟ್ಟು, ವೈ ಆಕ್ಸಿಸಲ್ಲಿ ಪ್ರೈಸು ಮಾರ್ಜಿನಲ್ ಕಾಸ್ಟ್ ಇದೆ. ಪಿ ಈಸ್ ದ ಪ್ರೈಸ್ ಕರ್ವ್, ಎಮ್ ಸಿ ಈಸ್ ದ ಮಾರ್ಜಿನಲ್ ಕಾಸ್ಟ್ ಕರ್ವ್ ಇದೆ, ಎರಡು ಕರ್ವ್ ಇದೆ. ಔಟ್ಪುಟ್ ಕ್ವಾಂಟಿಟಿ ಆಫ್ ಔಟ್ಪುಟ್ ಈಸ್ ಕ್ಯೂ ಒನ್ ಕ್ಯೂ ಟು ಕ್ಯೂ ತ್ರೀ ಕ್ಯೂ ಫೋರ್ ಕ್ಯೂ ಫೈವ್ ಕ್ಯೂ ಸಿಕ್ಸ್ ಇಷ್ಟೊಂದಲ್ಲಯ ಇದ್ದಾವೆ. ಇಯರ್ ವಿ ಕ್ಯಾನ್ ಹ್ಯಾವ್ ದ ಇಲ್ಲಿ ಫಾರ್ ಆಲ್ ಔಟ್ಪುಟ್ ಲೆವೆಲ್ಸ್ ಸ್ಲೈಟ್ಲಿ ಟು ದ ಲೆಫ್ಟ್ ಆಫ್ ಕ್ಯೂ ಒನ್. ನೋಡಿ ಕ್ಯೂ ಒನ್ ಇದೆಯಲ್ಲ, ಈ ಕ್ಯೂ ಒನ್ಗಿಂತಲೂ ಲೆಫ್ಟ್ ಸೈಡ್ಗೆ ಮಾರ್ಕೆಟ್ ಪ್ರೈಸ್ ಈಸ್ ಲೋಯರ್. ನೋಡಿ ಮಾರ್ಕೆಟ್ ಪ್ರೈಸು ಕಡಿಮೆ ಆಗುತ್ತೆ, ಅಂದರೆ ಅರ್ಥ ಕಾಸ್ಟ್ ಜಾಸ್ತಿ ಇದೆ, ಪ್ರೈಸ್ ಕಡಿಮೆ ಇದೆ ಅಂತ ಅರ್ಥ. ಈ ಗ್ಯಾಪ್ ಎಷ್ಟಿದೆ, ಇಷ್ಟು ಗ್ಯಾಪು ಇದೆ, ಅದರಿಂದಾಗಿ ಮಾರ್ಜಿನಲ್ ಕಾಸ್ಟ್ ದ್ಯಾನ್ ದಿ ಮಾರ್ಜಿನಲ್ ಕಾಸ್ಟ್ ಅಂದರೆ ಅರ್ಥ ಇಟ್ ಇಸ್ ನಥಿಂಗ್ ಬಟ್ ಇಲ್ಲಿ ಮಾರ್ಜಿನಲ್ ಕಾಸ್ಟು ಮತ್ತು ಮಾರ್ಜಿನಲ್ ರೆವಿನ್ಯೂವನ್ನು ನೋಡಿದಾಗ ಆವಾಗ ಮಾರ್ಜಿನಲ್ ಕಾಸ್ಟು ಜಾಸ್ತಿ ಇದೆ, ಪ್ರೈಸು ಕಡಿಮೆ ಇದೆ, ಅದರಿಂದಾಗಿಯೇ ಪ್ರೈಸ್ ಈಸ್ ಈಕ್ವಲೆಂಟ್ ಟು, ಪ್ರೈಸ್ ಅಂದರೂ ಒಂದೇ, ಮಾರ್ಜಿನಲ್ ರೆವಿನ್ಯೂ ಅಂದರೂ ಒಂದೇ, ಅದರಿಂದಾಗಿಯೇ ಪ್ರೈಸ್ ಈಸ್ ಈಕ್ವಲೆಂಟ್ ಟು ಮಾರ್ಜಿನಲ್ ರೆವಿನ್ಯೂ ಅಂತ ಅರ್ಥ. ಇವೆರಡು ಏನಾಗಿದ್ದಾವೆ ಇಲ್ಲಿ, ಪ್ರೈಸ್ ನೋಡಿ, ಇಲ್ಲಿ ಪ್ರೈಸು ಕಡಿಮೆ ಇದೆ, ಮಾರ್ಜಿನಲ್ ಕಾಸ್ಟು ಜಾಸ್ತಿ ಇದೆ ಅಂತ ಅರ್ಥ ಆಗುತ್ತೆ. ದಟ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಮೋರ್ ಅಬೌಟ್ ದಿಸ್. ಸಿ ಬಟ್ ಫರ್ಮ್ಸ್ ಪ್ರಾಫಿಟ್ ಅಟ್ ಎನ್ ಔಟ್ಪುಟ್ ಲೆವೆಲ್ ಸ್ಲೈಟ್ಲಿ ಸ್ಮಾಲರ್ ದ್ಯಾನ್ ಕ್ಯೂ ಒನ್, ಕ್ಯೂ ಒನ್ಗಿಂತಲೂ ಔಟ್ಪುಟ್ ಲೆವೆಲ್ ಕಡಿಮೆ ಆದರೆ, ದ ಟ್ಯಾಕ್ಸಿಸ್ ಟು ದಿ ಔಟ್ಪುಟ್ ಲೆವೆಲ್ ಕ್ಯೂ ಒನ್, ಎಕ್ಸಿಸ್ ಟು ದಿ ಔಟ್ಪುಟ್ ಲೆವೆಲ್ ಕ್ಯೂ ಒನ್, ವೇರ್ ಸೊ ದಟ್ ಕ್ಯೂ ಒನ್ ಕೆನಾಟ್ ಬಿ ದ ಪ್ರಾಫಿಟ್ ಮ್ಯಾಕ್ಸಿಮೈಸಿಂಗ್ ಔಟ್ಪುಟ್ ಲೆವೆಲ್ ಅಂತ ಹೇಳುತ್ತೆ. ಅಂದರೆ ಅರ್ಥ ಫರ್ಮ್ಸ್ ಪ್ರಾಫಿಟ್ ಅಟ್ ಎನ್ ಔಟ್ಪುಟ್ ಲೆವೆಲ್ ಸ್ಲೈಟ್ಲಿ ಸ್ಮಾಲರ್ ದ್ಯಾನ್ ಕ್ಯೂ ಒನ್, ಅಂದರೆ ಪ್ರಾಫಿಟ್ಟು ಕ್ಯೂ ಒನ್ಗಿಂತಲೂ ಕಡಿಮೆ ಆದರೆ ಪ್ರಾಫಿಟ್ ಬರಲ್ಲ, ಕ್ಯೂ ಒನ್ಗಿಂತ ಜಾಸ್ತಿ ಆದರೆ ಪ್ರಾಫಿಟ್ ಬರುತ್ತೆ ಅಂತ ಹೇಳುತ್ತೆ. ಸಿ ದಸ್ ವೆನ್ ದ ಮಾರ್ಕೆಟ್ ಪ್ರೈಸ್ ಇಸ್ ಪಿ, ಮಾರ್ಕೆಟ್ ಪ್ರೈಸು ಪಿ ಆಗಿದ್ದಾಗ, ಮಾರ್ಕೆಟ್ ಪ್ರೈಸು ಪಿ ಆಗಿದ್ದರೆ ಔಟ್ಪುಟ್ ಲೆವೆಲ್ ಆಫ್ ಎ ಪ್ರಾಫಿಟ್ ಮ್ಯಾಕ್ಸಿಮೈಸಿಂಗ್ ಫರ್ಮ್ ಕೆನಾಟ್ ಬಿ ಕ್ಯೂ ಒನ್. ಆವಾಗ ಮಾರ್ಕೆಟ್ ಪ್ರೈಸ್ ಪಿ ಆಗಿದ್ದು ಔಟ್ಪುಟ್ ಲೆವೆಲ್ಸ್ ಆಫ್ ಎ ಪ್ರಾಫಿಟ್ ಮ್ಯಾಕ್ಸಿಮೈಸಿಂಗ್ ಫರ್ಮ್, ಅಂದರೆ ಲಾಭನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಫರ್ಮ್ಗೆ ಕೆನಾಟ್ ಬಿ ಕ್ಯೂ ಒನ್, ಕ್ಯೂ ಒನ್ನಲ್ಲಿ ಔಟ್ಪುಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ವೇರ್ ಮಾರ್ಜಿನಲ್ ಕಾಸ್ಟ್ ಕರ್ವ್ ಈಸ್ ಡೌನ್ವರ್ಡ್ ಸ್ಲೋಪಿಂಗ್, ಅಂದರೆ ಮಾರ್ಜಿನಲ್ ಕಾಸ್ಟ್ ಕರ್ವು ಏನಿದೆಯೋ ಅದು ಡೌನ್ವರ್ಡಲ್ಲಿ ಸ್ಲೋಪ್ ಆಗಿರ್ತದೆ. ಇದು ಡೌನ್ವರ್ಡ್ ಹೀಗೆ ಬರ್ತದೆ. ಸಪೋಸ್ ಪ್ರೈಸ್ ಲೆವೆಲ್ ಹೀಗಿತ್ತು ಅಂದರೆ ಈ ಪ್ರೈಸ್ ಲೆವೆಲ್ಗಿಂತಲೂ ಇದು ಮಾರ್ಕೆಟ್ ಕಾಸ್ಟು ಜಾಸ್ತಿ ಆಗಿರ್ತದೆ ಅಂತ ಹೇಳುತ್ತೆ. ವೇರ್ ಕ್ಯೂ ಒನ್ ಆ್ಯಂಡ್ ಕ್ಯೂ ಟು, ಅದು ಆಯಿತು. ಈಗ ಕ್ಯೂ ಟುಗೆ ಬರೋಣ. ಕ್ಯೂ ಟು ಆ್ಯಂಡ್ ಕ್ಯೂ ತ್ರೀ ವೇರ್ ಮಾರ್ಕೆಟ್ ಪ್ರೈಸ್ ಎಕ್ಸೀಡ್ಸ್ ಮಾರ್ಜಿನಲ್ ಕಾಸ್ಟ್, ಅಲ್ಲಿ ಮಾರ್ಕೆಟ್ ಪ್ರೈಸ್ ಜಾಸ್ತಿ ಇರ್ತದೆ ಮಾರ್ಜಿನಲ್ ಕಾಸ್ಟ್ಗಿಂತಲೂ. ಆ್ಯಂಡ್ ಕ್ಯೂ ಫೈವ್ ಆ್ಯಂಡ್ ಕ್ಯೂ ಸಿಕ್ಸ್ಗೆ ನೋಡಿದಾದರೆ ಮಾರ್ಜಿನಲ್ ಕಾಸ್ಟ್ ಈಸ್ ಎಕ್ಸೀಡ್ಸ್ ದ ಮಾರ್ಕೆಟ್ ಪ್ರೈಸ್ ಅಂತ ಹೇಳುತ್ತೆ. ದಿಸ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ವಿತ್ ದ ಹೆಲ್ಪ್ ಆಫ್ ದ ಡಯಾಗ್ರಾಮ್. ಕಂಡೀಷನ್ ಬಿಗೆ ಬರೋಣ. ವೇರ್ ವಿ ಕ್ಯಾನ್ ಹ್ಯಾವ್ ದ ಸೇಮ್. ಇವಾಗ ಡಯಾಗ್ರಾಮ್ಯಾಟಿಕಲ್ಲಿ ನೋಡೋದಾದರೆ ಇಲ್ಲಿ ನಾನು ಹೇಳಿದೆ ಕ್ಯೂ ಒನ್ ಲೆವೆಲ್, Q1
Q1 ಲೆವೆಲ್ ಮತ್ತು Q4 ಲೆವೆಲ್ ಅನ್ನು ಬಿಟ್ಟರೆ Q1 ಗಿಂತ ಹಿಂದೆ ಬಂದರೆ ಮಾರ್ಜಿನಲ್ ಕಾಸ್ಟ್ ಜಾಸ್ತಿ ಪ್ರೈಸ್ ಕಡಿಮೆ. ಹಾಗೆಯೇ ಬಿ ಪಾಯಿಂಟಲ್ಲಿ ನೋಡೋದಾದರೆ ಮಾರ್ಜಿನಲ್ ಕಾಸ್ಟ್ Q5 ಮತ್ತು Q6 ಏನಿದೆಯೋ ಅದು ಸಮೇತ ಅಷ್ಟೇ ಮಾರ್ಜಿನಲ್ ಕಾಸ್ಟ್ ಜಾಸ್ತಿ ನೋಡಿ ಮಾರ್ಜಿನಲ್ ಕಾಸ್ಟು ಜಾಸ್ತಿ ಇದೆ ಪ್ರೈಸ್ ಕಡಿಮೆ ಇದೆ. ಅದರಿಂದಾಗಿಯೇ ಇಷ್ಟು ಮಾರ್ಜಿನಲ್ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ಅಂದರೆ ಅರ್ಥ ಇಲ್ಲಿ ಪ್ರೈಸು 5 ರೂಪಾಯಿ ಅಂತ ಇಟ್ಕೊಳ್ಳಿ. ಇಲ್ಲಿ ಕಾಸ್ಟ್ 6 ರೂಪಾಯಿ, ಇಲ್ಲಿ ಕಾಸ್ಟ್ 8 ರೂಪಾಯಿ ಅಂತ ಇಟ್ಕೊಂಡಾಗ ತಾನಾಗಿ ಏನಾಗುತ್ತೆ ನಮಗೆ ಲಾಸ್ ಆಗುತ್ತೆ. ಅದರಿಂದಾಗಿ ಈ ಪ್ರೈಸ್ ಲೆವೆಲ್ಗಿದ್ದಲ್ಲವೇ ಮಾರ್ಜಿನಲ್ ಕಾಸ್ಟ್ ಈ ಕಡೆಯೂ ಜಾಸ್ತಿ ಇದೆ, ಮಾರ್ಜಿನಲ್ ಕಾಸ್ಟ್ ಈ ಕಡೆಯೂ ಜಾಸ್ತಿ ಇದೆ ಅಂದರೆ ಬಿ ಇಂತ ಬಲಗಡಿಕೆ ಪ್ರೈಸ್ ಕಡಿಮೆ ಕಾಸ್ಟ್ ಜಾಸ್ತಿ, ಎ ಇಂದ ಎಡಗಡಿಕೆ ಕಾಸ್ಟ್ ಜಾಸ್ತಿ ಪ್ರೈಸ್ ಕಡಿಮೆ. ಅದರಿಂದಾಗಿಯೇ ಇಲ್ಲಿ ಲಾಭ ಬರೋದಿಲ್ಲ ಅಂತ ಅರ್ಥ. ಲಾಭ ಬರೋದಿಲ್ಲ ಸೊ ದಸ್ ವೈ ವಿ ಕ್ಯಾನ್ ಮೂವ್ ಆನ್ ಟು ದಿ ನೆಕ್ಸ್ಟ್ ಸ್ಲೈಡ್ಸ್. ಕಂಡೀಷನ್ ಬಿ ನೋಡೋಣ. ಮಾರ್ಜಿನಲ್ ಕಾಸ್ಟ್ ಮಸ್ಟ್ ಬಿ ನಾನ್ ಡಿಕ್ರೀಸಿಂಗ್ ಅಟ್ Q0. ಮಾರ್ಜಿನಲ್ ಕಾಸ್ಟು Q0ನಲ್ಲಿ ಡಿಕ್ರೀಸ್ ಆಗಬಾರ್ದು ಅಂತ ಹೇಳುತ್ತೆ. ವೇರ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದಟ್ ಆ್ಯಸ್ ಇನ್ ದ ಡಯಾಗ್ರಾಮ್ ಔಟ್ಪುಟ್ ಲೆವೆಲ್ಸ್ ಆಫ್ Q1. ಔಟ್ಪುಟ್ ಲೆವೆಲ್ಸ್ ಆಫ್ Q1 ಇಲ್ಲಿ Q1 ಲೆವೆಲ್ ಆಫ್ ಔಟ್ಪುಟ್ಟಲ್ಲಿ ಆ್ಯಂಡ್ Q4 ಲೆವೆಲ್ ಆಫ್ ಔಟ್ಪುಟ್ ಮಾರ್ಕೆಟ್ ಪ್ರೈಸ್ ಈಸ್ ಈಕ್ವಲ್ ಟು ಮಾರ್ಜಿನಲ್ ಕಾಸ್ಟ್ ಅಂತ ಹೇಳುತ್ತೆ. ಅಂದರರ್ಥ ಮಾರ್ಜಿನಲ್ ಕಾಸ್ಟ್ ಕರ್ವು ಹೀಗಿರುತ್ತೆ ಅನ್ನೋದಾದರೆ ಅವಾಗ ಪ್ರೈಸ್ ಈ ರೀತಿಯಾಗಿರ್ತದೆ, ಇದು ಪ್ರೈಸ್ ಅಂತ ಅಂದ್ಕೊಂಡ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ ಅವಾಗ ಮಾರ್ಜಿನಲ್ ಕಾಸ್ಟ್ ಕರ್ವ್ ಈಸ್ ಡೌನ್ವರ್ಡ್ ಸ್ಲೋಪಿಂಗ್. ಈ ಲೆವೆಲಲ್ಲಿ ಮಾರ್ಜಿನಲ್ ಕಾಸ್ಟ್ ಡೌನ್ವರ್ಡ್ ಸ್ಲೋಪಿಂಗ್ ಆಗುತ್ತೆ ಆ್ಯಂಡ್ Q1 ಈಸ್ ನಾಟ್ ಎ ಪ್ರಾಫಿಟ್ ಮ್ಯಾಕ್ಸಿಮೈಸಿಂಗ್ ಲೆವೆಲ್ ಆಫ್ ಔಟ್ಪುಟ್. ಈ ಲೆವೆಲಲ್ಲಿ ಯಾವ ಕಾರಣಕ್ಕೂ ಸಮೇತ ಇದು Q1 ಅಂತ ಅರ್ಥ. Q1 ಇಲ್ಲಿ ಎ ಇದೆ, ಅದರಿಂದಾಗಿ ಪಾಯಿಂಟ್ ಎನಲ್ಲಿ ಯಾವ ಕಾರಣಕ್ಕೂ ಪ್ರಾಫಿಟನ್ನು ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ. ಅದರಿಂದಾಗಿಯೇ ಆ್ಯಸ್ ಲಾಂಗ್ ಆ್ಯಸ್ ಔಟ್ಪುಟ್ ಲೆವೆಲ್ ಕ್ಯಾನ್ ಸಿ ಆ್ಯಸ್ ಲಾಂಗ್ ಆ್ಯಸ್ ಮಾರ್ಜಿನಲ್ ಕಾಸ್ಟ್ ಈಸ್ ಲೆಸ್ ದ್ಯಾನ್ ಮಾರ್ಕೆಟ್ ಪ್ರೈಸ್. ಮಾರ್ಜಿನಲ್ ಕಾಸ್ಟು ಮಾರ್ಕೆಟ್ ಪ್ರೈಸ್ಗಿಂತ ಕಡಿಮೆ ಆಗುತ್ತೋ ಸತಾನಾಗಿ ಅದು ಫರ್ಮ್ ಕ್ಯಾನ್ ಬಿ ಗೆಟ್ ದ ಪ್ರಾಫಿಟ್ ಅಂತ ಅರ್ಥ. ಅಂದರೆ Q1 ಮತ್ತು Q4 ಇವುಗಳ ಮತ್ತೆ ಪ್ರಾಫಿಟ್ಟು ಮ್ಯಾಕ್ಸಿಮಮ್ ಆಗಿ ಹಾದೆ ಆಗುತ್ತೆ ಅಂತ ಹೇಳುತ್ತೆ. ದಿಸ್ ಈಸ್ ವಾಟ್ ಇಸ್ ಆಲ್ ದ ಫರ್ಮ್ಸ್ ಕ್ಯಾನ್ ಹ್ಯಾವ್ ದ ಮ್ಯಾಕ್ಸಿಮಮ್ ಪ್ರಾಫಿಟ್ ವೆನ್ ದರ್ ಹ್ಯಾಸ್ ಬೀನ್ ದ ಮೋರ್ ಆಫ್ ದ ಪ್ರೈಸ್ ಆಫ್ ಮಾರ್ಕೆಟ್ ಆ್ಯಂಡ್ ಲೆಸ್ ಆಫ್ ದ ಮಾರ್ಜಿನಲ್ ಕಾಸ್ಟ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. 4.2 ಹೌ ಎ ಫರ್ಮ್ ಅಂಡರ್ ಪರ್ಫೆಕ್ಟ್ ಕಾಂಪಿಟೇಷನ್ ಗೆಟ್ ದ ಮ್ಯಾಕ್ಸಿಮಮ್ ಪ್ರಾಫಿಟ್. ಯು ಕ್ಯಾನ್ ಆಲ್ಸೋ ವಾಚ್ ಮೈ ಅದರ್ ವಿಡಿಯೋಸ್ ಆಫ್ ಎಕನಾಮಿಕ್ಸ್ ಆಫ್ ಮೈಕ್ರೋ ಮ್ಯಾಕ್ರೋ ಆ್ಯಂಡ್ ಅದರ್ ಕಾನ್ಸೆಪ್ಟ್ಸ್ ಆಲ್ಸೋ ಕ್ಯಾನ್ ಬಿ ಆ್ಯಂಡ್ ಈವನ್ ಯು ಕ್ಯಾನ್ ವಾಚ್ ಮೈ ಫಸ್ಟ್ ಇಯರ್ PUC videos also can. Thank you. Thank you one and all.